Students, welcome to the class. In the previous class, I had started the poem, If I Was a Tree by Moodnakudu Chinnaswamy. There I had told you that this poem is written in the background of casteism. The poet wants to have a caste-free society where nobody will ask the caste of the others. The poet here says he wants to be a tree so that the birds will not ask him what caste he belongs to. Then the things and the forces of nature, like the sun, he also does not make any discrimination to spread his rays. Then the sun drops, they will not turn back, taking the tree to be a dog eater. And the Mother Earth will not flee shouting for a bath when the roots touch her. These things I had told you in the earlier class. Now let me continue and finish off this poem. First I will read out the poem. The sacred cow would scrape her body on my bark, scratching wherever it itched. And the 300,000 gods sheltering inside her would touch me. Who knows, at the end, hacked pieces of dry wood burning in the holy fire, I might be made pure, or becoming the pyre for a sinless body, be borne on the shoulders of four good men. Now, poet continues and says how the life of the tree is more convenient than being a human being. In Hinduism, we consider cow as a sacred animal. Such a sacred animal would scrape her body on the bark of a tree. On the bark of a tree. When the cow moves towards the tree and scrapes its body on the bark, both the body of the cow and the tree come in contact with each other. Both of them will come in contact with each other. Then the tree thinks that its life is completely very fortunate enough to have such a life of a tree, because it thinks that the 300,000 gods sheltering inside her would touch the tree. You know well, still now, in some remote areas, you can see the people belonging to some lower caste will not be allowed to enter the temple. In such a situation, when the gods themselves will come and touch the tree, how fortunate enough the tree is. Okay, for this reason, the poet wants to lead a life of a tree. He wants to be a tree. Okay, so that he can get all such benefits of a caste-free society. Okay. The 300,000 gods sheltering inside her would touch me, the tree says. And then in the last paragraph, poet goes
saying that at the end, the tree would be cut into small pieces of dry wood. Such dry wood would be used in a holy fire. Okay? It will be used for burning purpose in a holy fire. When the pieces of the tree would be put in the fire, automatically the tree would be made pure. The tree would be made pure. To eradicate, to remove the impurities, we burn things. In the same way, the tree thinks that the dry pieces of the tree would be put in the purifier, and if it has some impurities, that too will be cleared off and it will become very pure. In such a way, it wants to purify its life, it says. At the same time, it has some other chance to make him pure. How it is stated that becoming a buyer for a sinless body, the pieces of the tree will be used to make buyer the frame on which the body of a dead person would be laid, would be kept. When the tree becomes such a buyer, and when the body of a sinless person is kept on the buyer, it will become pure. Be born on the shoulders of the four good men, and at the same time, the frame on which the body of the dead person is kept, it will be carried by four persons. And those persons are addressed as good men. When the four good men carry the frame on their shoulders to carry the dead body, okay, the tree will be made pure, because it will come in contact with a sinless body and four good men, the shoulders of four good men. In this way, the tree wants to be purified. And so for all these reasons, Munna Kudichina Swami wants to be a tree so that he can lead a very good life, he can lead a very fine life, we can say, okay, in a caste-free society. Wherever he go, his caste will not be asked by anybody else. And from this poem, we can understand that Munna Kudichina Swami, to what extent he was fed up with the caste system prevailing in India. He wanted to root out caste system. He wanted to advise the people to have a caste-free society. And here ends the poem, If I Was a Tree. Okay. ನೆನ್ನೆ ಈ ಒಂದು ಇಫ್ ಐ ವಾಸ್ ಎ ಟ್ರೀ ಪದ್ಯ ಸ್ಟಾರ್ಟ್ ಮಾಡಿದೆ. ಕವಿ ಇಲ್ಲಿ ಎತ್ತಕ್ಕೋಸ್ಕರ ತಾನು ಮರದ ರೀತಿಯ ಒಂದು ಜೀವನ ನಡೆಸಬೇಕು ಅಂತ ಪ್ರೀಕ್ಷೆ ಪಡ್ತಾನೆ, ಅದರ ಬಗ್ಗೆ ಮಾಹಿತಿ ಕೊಟ್ಟಿದೆ. ಆತನ ಒಂದು ಆಶಯ ಕ್ಯಾಸ್ಟ್ ಫ್ರೀ ಸೊಸೈಟಿ ನಿರ್ಮಾಣ ಮಾಡತಕ್ಕಂಥದ್ದು, ಜಾತಿರಹಿತ ಸಮಾಜ ನಿರ್ಮಾಣ ಮಾಡತಕ್ಕಂಥ ಒಂದು ಪರಿಕಲ್ಪನೆ ಆಗಿರ್ತದೆ. ಆ ಒಂದು ಕಾರಣಕ್ಕೋಸ್ಕರ ಈ ಒಂದು ಪದ್ಯ ರಚನೆ ಮಾಡಿರತಕ್ಕಂಥದ್ದು. ಅಲ್ಲಿ ಹೇಳ್ತಾ ಹೋಗಿದ್ದ ಪಕ್ಷಿಗಳು ಗೂಡು ಕಟ್ಟಬೇಕಾದ್ರೆ ಆ ಮರವನ್ನು ನೀನು ಯಾವ ಜಾತಿಯ ಮರ ಅಂತ ಕೇಳೋದಿಲ್ಲ. ಹಾಗೆ ಸೂರ್ಯನ ಕಿರಣಗಳು ಕೆಳಗಡೆ ಭೂಮಿಯಲ್ಲಿ ಬೀಳಬೇಕಾದ್ರೆ ಯಾವುದೇ ಒಂದು ರೀತಿಯ ತಾರತಮ್ಯವಿಲ್ಲ, ಎಲ್ಲ ಗಿಡ ಮರಗಳ ಮೇಲೆ ಬೀಳ್ತಾ ಹೋಗುತ್ತದೆ. ಹಾಗೆ ಮಳೆ ಹನಿಗಳು ಎಲ್ಲ ಗಿಡ ಮರಗಳ ಮೇಲೆ
ಎಲ್ಲ ವಸ್ತುಗಳ ಮೇಲೆ ಬೀಳ್ತಾ ಹೋಗ್ತದೆ. ಭೂತ ಈಸ ಯಾವುದೇ ಕಾರಣಕ್ಕೂ ಸಹ ತಾರತಮ್ಯ ಮಾಡಲಿಲ್ಲ. ಆ ಒಂದು ಗಿಡ ಮರಗಳ ಬೇರು ತನಗೆ ಮುಟ್ಲಿಕ್ಕೆ ಬಂದಾಗ ಇದೆಲ್ಲ ಹೇಳಿದ ನಂತರ ಈಗ ಮತ್ತೆ ಮುಂದುವರೆದು ಬಿಟ್ಟು ಹೇಳ್ತಾನೆ, ಹಸು ತನ್ನ ದೇಹದ ಯಾವುದೇ ಒಂದು ಭಾಗಕ್ಕೆ ಕೆರೆತ ಉಂಟಾದಾಗ, ಇಚ್ಛಿಂಗ್ ಕೆರೆತ ಉಂಟಾದಾಗ ಏನಪ್ಪ ಮಾಡ್ತದೆ, ಅಕ್ಕಪಕ್ಕದಲ್ಲಿರತಕ್ಕಂಥ ಯಾವುದೋ ಒಂದು ಗಿಡಕ್ಕೆ ಹೋಗ್ಬಿಟ್ಟು ಗಿಡದ ಒಂದು ತನ್ನ ಮೈಯನ್ನು ಉಜ್ಕೊಳ್ತದೆ. ಯಾವಾಗ ಆ ಒಂದು ದನ ಒಂದು ಹಸು ಹೋಗ್ಬಿಟ್ಟು ಹಾಗೆ ಗಿಡಕ್ಕೆ ಉಜ್ಜಿದ ತನ್ನ ದೇಹವನ್ನು ಕೆರೆತವನ್ನು ನೀಗಿಸಿಕೊಳ್ಳಿಕ್ಕೆ ಆ ಸಂದರ್ಭದಲ್ಲಿ ಹಸು ಮತ್ತೆ ಗಿಡ ಪರಸ್ಪರ ಅಲ್ಲಿ ಕಾಂಟ್ಯಾಕ್ಟ್ ಉಂಟಾಗುತ್ತದೆ, ಅಲ್ಲಿ ಸ್ಪರ್ಶ ಉಂಟಾಗುತ್ತದೆ. ಗಿಡ ಆವಾಗ ತನಗೆ ತಾನೇ ಹೆಣ್ಕೊಳ್ತದೆ ತನ್ನ ಜೀವನ ಎಂತಹ ಒಂದು ಒಳ್ಳೆಯದು, ಎಂಥ ಒಂದು ಪುಣ್ಯ ಮಾಡಿದ್ದೆ ನಾನು ಅಂತ ಅನ್ಕೋತದೆ, ತನ್ನ ಜೀವನ ಸಾರ್ಥಕವಾಯಿತು ಪಾವನವಾಯಿತು ಅಂತ ಅನ್ಕೋತದೆ. ಯಾಕಂತ ಹೇಳಿದ್ರೆ ನಮ್ಮ ಧರ್ಮದ ಪ್ರಕಾರ, ಹಿಂದೂ ಧರ್ಮದ ಪ್ರಕಾರ ಈ ಹಸು ಅತ್ಯಂತ ಪವಿತ್ರವಾದಂತಹ ಒಂದು ಪ್ರಾಣಿಯಾಗಿದೆ. ನಮ್ಮ ನಂಬಿಕೆ ಇದೆ ಆ ಹಸುವಿನ ದೇಹದೊಳಗೆ ಮುಕ್ಕೋಟಿ ದೇವತೆಗಳು ವಾಸವಾಗುತ್ತವೆ. ಆ ಒಂದು ಮುಕ್ಕೋಟಿ ದೇವತೆಗಳು ಬಂದು ಮರವನ್ನು ಟಚ್ ಮಾಡಿದಾಗ ಆ ಮರಕ್ಕೆ 3 ಕೋಟಿ ದೇವರು ದೇವತೆಗಳ ಒಂದು ಸ್ಪರ್ಶ ಉಂಟಾಗದೆ ಅದರಿಂದ ತನ್ನ ಜೀವನ ಧನ್ಯವಾಯಿತು ಪಾವನವಾಯಿತು ಅಂತ ಬಿಟ್ಟು ಹೇಳ್ಕೊಳ್ತಾ ಇದೆ ಮರ. ನಾ ನೋಡಬಹುದಾಗಿದೆ ಇವತ್ತಿಗೂ ಸಹ ಹಲವಾರು ಪ್ರದೇಶಗಳಲ್ಲಿ ಕೀಳು ಜಾತಿಯವರಿಗೆ ದೇವಸ್ಥಾನಗಳಲ್ಲಿ ಪ್ರವೇಶ ನಿರ್ಬಂಧವಾಗಿರತಕ್ಕದ್ದು. ಅಲ್ಲಿ ಅವರು ದೇವಸ್ಥಾನದೊಳಗೆ ಹೋಗೋದಿಲ್ಲ, ದೇವರ ಪೂಜೆ ಮಾಡಲಿ, ದೇವರ ಆಶೀರ್ವಾದ ಪಡೆಯಲಿ. ಆದರೆ ಇಲ್ಲಿ ಈ ಒಂದು ಗಿಡ ಯಾವುದೇ ಒಂದು ನಿರ್ಬಂಧವಿದ್ದರೆ ಆರಾಮಾಗಿ 3 ಕೋಟಿ ದೇವರು ದೇವತೆಗಳನ್ನು ಸ್ಪರ್ಶ ಮಾಡತಕ್ಕಂಥ ಒಂದು ಸೌಭಾಗ್ಯ ಸಿಕ್ಕಿದೆ ಅಂತ ಹೇಳ್ಕೊಳ್ತಾ ಇದೆ. ಆ ಒಂದು ಕಾರಣಕ್ಕೋಸ್ಕರ ನನ್ನ ಜೀವನ ತುಂಬಾ ಪಾವನವಾಯಿತು, ಹಾಗಾಗ್ಬಿಟ್ಟು ನಾನು ಗಿಡ ರೀತಿಯ ಒಂದು ಜೀವನ ಮಾಡಲಿಕ್ಕೆ ಗಿಡವಾಗ್ಲಿಕ್ಕೆ ಇಷ್ಟಪಡ್ತೇವಿನ ಮನುಷ್ಯನಾಗ್ಲಿಕ್ಕೆ ಇಷ್ಟಪಡಲಿಲ್ಲ. ಯಾಕಂದ್ರೆ ಮನುಕುಲದಲ್ಲಿ ಸಮಾಜದಲ್ಲಿ ಇಂಥ ಒಂದು ಜಾತಿ ಪದ್ಧತಿ ಇದೆ, ಹಲವಾರು ರೀತಿಯ ತೊಂದರೆಗಳು ಉಂಟಾಗ್ತದೆ ಅಂದ್ಬಿಟ್ಟು ಕವಿ ಲೇಖಕ ಹೇಳ್ತಾ ಹೋಗಿದ್ದಾನೆ. ಮುಂದುವರೆದ್ಬಿಟ್ಟು ಮತ್ತೆ ಹೇಳ್ತಾ ಇದ್ದಾನೆ ಲೇಖಕ, ನನ್ನ ಜೀವನದ ಕೊನೆಯಲ್ಲಿ ಮರ ಹೇಳ್ಕೊತದೆ ಅಂದ್ರೆ ನಮ್ಮ ಲೇಖಕ, ನಾನು ಮರವಾಗಿದ್ರೆ ನನ್ನ ಜೀವನ ಕೊನೆ ಆದಾಗ ನಾನು ಒಣಗಿ ಹೋಗ್ತೇನೆ, ಸತ್ತೋಗ್ತೇನೆ. ಅವಾಗ ನನ್ನನ್ನು ಕಡಿದು ಬಿಟ್ಟು ಸಣ್ಣ ಸಣ್ಣ ಪೀಸ್ ನಾಕ್ ಮಾಡಿಬಿಟ್ಟು ಆ ಒಂದು ಮರದ ಪೀಸ್ಗಳನ್ನು ಯಜ್ಞ ಯಾಗಾದಿ ಮಾಡಲಿಕ್ಕೆ ಆ ಅಗ್ನಿಕುಂಡದಲ್ಲಿ ಬಳಕೆ ಮಾಡ್ತಾರೆ. ಯಾವಾಗ ಅಗ್ನಿಕುಂಡದಲ್ಲಿ ಬಳಕೆ ಮಾಡ್ತಾರೆ, ನನ್ನಲ್ಲಿರತಕ್ಕಂಥ ಅಲ್ಪ ಸ್ವಲ್ಪ ಏನಾದರೂ ಒಂದು ಅಪವಿತ್ರತೆ ಇದ್ದರೆ ಅದು ಸಹ ಹೊರಟುಬಿಟ್ಟ ಸಂಪೂರ್ಣವಾಗಿ ಪವಿತ್ರನಾಗ್ತೇನೆ ಅಂತ ಬಿಟ್ಟು ಹೇಳ್ತಾ ಇದೆ ಆ ಒಂದು ಮರ. ನಮಗೆ ಗೊತ್ತಿರಬಹುದಾಗಿದೆ ಅಪವಿತ್ರ ಕೆಲವೊಂದು ವಸ್ತುಗಳಿರ್ತಕ್ಕಂತಹ ಒಂದು ಇಂಪ್ಯೂರಿಟೀಸ್ ನಾವು ತೆಗೆದುಹಾಕ್ಲಿಕ್ಕೆ ನಾವು ಸುಡುತ್ತೇವೆ. ಸುಟ್ಟಾಗ ಆ ಒಂದು ಇಂಪ್ಯೂರಿಟೀಸ್ ಎಲ್ಲ ಹೋಗ್ಬಿಟ್ಟು ಕೇವಲ ಪ್ಯೂರ್ ಥಿಂಗ್ ಅಲ್ಲಿ ಉಳ್ಕೊಳ್ಳಿಕ್ಕೆ ಸಾಧ್ಯ ಉಂಟಾಗುತ್ತದೆ. ಹಾಗೆ ನಾವಿಲ್ಲಿ ಮತ್ತೊಂದು ನೆನಪು ಮಾಡ್ಕೋಬಹುದಾಗಿದೆ ಸೀತಾಮಾತೆಯ ಒಂದು ಅಗ್ನಿ ಪ್ರವೇಶ. ರಾಮ ಆಕೆಗೆ ದೂಷಿಸ್ತಾನೆ, ಆಗ ಅವಳು ಅಗ್ನಿ ಪ್ರವೇಶ ಮಾಡ್ತಾಳೆ, ಇದನ್ನ ಇಲ್ಲಿ ಜ್ಞಾಪಕ ಮಾಡ್ಕೋಬಹುದಾಗಿದೆ. ಹಾಗೆ ಇಲ್ಲಿ ಮರ ಹೇಳ್ತಾ ಇದೆ, ಯಾವಾಗ ನನಗೆ ನೀವು ಆ ಒಂದು ಅಗ್ನಿಕುಂಡದಲ್ಲಿ ಹಾಕಿಬಿಟ್ಟು ಸುಡ್ತೀರಿ, ನನ್ನಲ್ಲಿರ್ತಕ್ಕಂತಹ ಇಂಪ್ಯೂರಿಟೀಸ್ ಕಶ್ಮಲಗಳೆಲ್ಲ ಹೊರಟೋಗ್ಬಿಟ್ಟು ನಾನು ಪವಿತ್ರನಾಗ್ತೇನೆ ಅಂತ ಬಿಟ್ಟು ಹೇಳ್ತಾ ಇದೆ. ಇದು ಒಂದು ಮಾರ್ಗ ತಾನು ತನ್ನಂತಾನೇ ಪವಿತ್ರಗೊಳಿಸ್ಕೊಳ್ಳಿಕ್ಕೆ. ಮತ್ತೊಂದು ಮಾರ್ಗ ಏನಪ್ಪ ಅಂದ್ರೆ ಇದೇ ಒಂದು ಮರದ ಪೀಸ್ಗಳನ್ನು ನಾವು ಬಳಕೆ ಮಾಡ್ತೇವೆ ಚಕ್ರ ತಯಾರು ಮಾಡಲಿಕ್ಕೆ, ಸತ್ತಂತ ವ್ಯಕ್ತಿಯ ಮೃತದೇಹವನ್ನು ಮಲಗಿಸ್ಲಿಕ್ಕೆ ನಾವು
ಚಟ್ಟ ಬಳಕೆ ಮಾಡ್ತೀವಿ ಆ ಚಟ್ಟಕ್ಕೂ ಸಹ ಮರದ ಪೀಸ್ ಅನ್ನು ಬಳಕೆ ಮಾಡ್ತೇವೆ ಯಾವಾಗ ಆ ಚಟ್ಟದ ಮೇಲೆ ಒಬ್ಬ ಮೃತ ವ್ಯಕ್ತಿಯ ದೇಹನ ಮಾಡ್ತೇವೆ ಆ ಒಬ್ಬ ವ್ಯಕ್ತಿ ಸಿನ್ಲೆಸ್ ಬಾಡಿ ಯಾವತ್ತು ಸಹ ಪಾಪ ಮಾಡಲೇ ಇರತಕ್ಕಂತ ಒಬ್ಬ ವ್ಯಕ್ತಿಯ ಮೃತದೇಹ ಯಾವಾಗ ಆ ಒಂದು ಚಟ್ಟದ ಮೇಲೆ ಮಲಿಸ್ತಾರೆ ಆ ವ್ಯಕ್ತಿಯ ಮೃತದೇಹದ ಸ್ಪರ್ಶದಿಂದ ನಾನು ಪವಿತ್ರಗೊಳ್ಳುತ್ತೇನೆ ಹಾಗೆ ಅದೇ ಚಟ್ಟವನ್ನು ನಾಲ್ಕು ಜನ ತಮ್ಮ ಹೆಗಲ ಮೇಲೆ ಹೊರತಾರೆ ಆ ನಾಲ್ಕು ಜನ ಗುಡ್ ಮೆನ್ ಅಂತ ಹೇಳ್ತಾರೆ ಆ ನಾಲ್ಕು ಜನ ಒಳ್ಳೆ ವ್ಯಕ್ತಿಗಳ ಒಂದು ಭುಜದ ಹೆಗಲ ಒಂದು ಸ್ಪರ್ಶದಿಂದ ನನ್ನ ಒಂದು ಜೀವನ ಪವಿತ್ರಗೊಳ್ಳುತ್ತದೆ ಅಂತ ಒಂದು ಲೇಖಕಲ್ಲಿ ಹೇಳ್ತಾ ಹೋಗಿದ್ದಾನೆ ನೋಡ್ರಿ ಕೊನೆಯ ಭಾಗದಲ್ಲಿ ಇಲ್ಲಿ ಅಕಸ್ಮಾತ್ ಅಲ್ಲಿ ಯಾವುದಾದ್ರೂ ಏನಾದ್ರು ಒಂದು ಕಷ್ಟಗಳು ಇದ್ರೆ ಅದನ್ನು ಸಹ ಸಂಪೂರ್ಣವಾಗಿ ಪರಿಹರಿಸಿಕೋಬಹುದಾಗಿದೆ ಎರಡು ಮಾರ್ಗದ ಮೂಲಕ ಒಂದು ನನ್ನನ್ನು ಕತ್ತರಿಸ್ಬಿಟ್ಟು ಸಣ್ಣ ಸಣ್ಣ ಪೀಸ್ ಮಾಡಿಬಿಟ್ಟು ಅಗ್ನಿಕುಂಡದಲ್ಲಿ ಹಾಕಿಬಿಟ್ಟು ಬೆಂಕಿ ಉಂಟು ಮಾಡಿದಾಗ ಮತ್ತೊಂದು ನನ್ನ ಮರದ ಪೀಸ್ಗಳನ್ನು ಚಟ್ಟ ಮಾಡಲಿಕ್ಕೆ ಬಳಕೆ ಮಾಡಿದಾಗ ಆ ಚಟ್ಟದ ಮೇಲೆ ಒಂದು ಸಿನ್ಲೆಸ್ ಬಾಡಿಯ ಮೃತದೇಹ ಬಳಸಿದಾಗ ಆ ದೇಹದ ಸ್ಪರ್ಶದಿಂದ ಮತ್ತೆ ಆ ಚಟ್ಟವನ್ನು ಎದ್ಕೊಳ್ಳಿಕ್ಕೆ ನಾಲ್ಕು ಜನ ಏನು ಹೆಗಲುಕೊಳ್ತಾರೆ ಆ ನಾಲ್ಕು ಜನ ಹೆಗಲ ಒಂದು ಸ್ಪರ್ಶದಿಂದ ನನ್ನ ಜೀವನ ಇಲ್ಲಿ ಪವಿತ್ರತೆ ಉಂಟು ಆಗುತ್ತದೆ ಪವಿತ್ರತೆ ಉಂಟಾಗುತ್ತೆ ಅಂತ ನನ್ನ ಜೀವನಕ್ಕೆ ಅಂತ ಆ ಒಂದು ಮರ ಹೇಳ್ಕೊಳ್ತಾ ಇದೆ ಹೀಗೆ ಈ ಒಂದು ಪದ್ಯದಲ್ಲಿ ಕವಿ ಮೂಡ್ನಾಕು ಚಿನ್ನಸ್ವಾಮಿಯವರು ತಮ್ಮ ಏನೊಂದು ಜಾತಿರಹಿತ ಸಮಾಜದ ಕಲ್ಪನೆ ಇದೆ ಅದರ ಬಗ್ಗೆ ನಮಗೆ ಹೇಳ್ತಾ ಹೋಗಿದ್ದಾರೆ ಆ ಒಂದು ರೀತಿ ಜಾತಿಯತೆ ಇಲ್ಲದೆ ಇದ್ರೆ ಎಷ್ಟು ಸುಗಮವಾಗಿರ್ತದೆ ಚೆನ್ನಾಗಿರ್ತದೆ ಜನರ ಜೀವನ ಎಲ್ಲರೂ ಸಹ ಎಷ್ಟು ಖುಷಿಯಾಗಿ ಎಷ್ಟು ಸ್ವೇಚ್ಛೆಯಾಗಿ ಎಲ್ಲರೂ ಸಹ ಸಮಾನವಾಗಿ ಜೀವನ ಮಾಡಲಿಕ್ಕೆ ಇಲ್ಲಿ ನಾವು ಸಾಧ್ಯ ಉಂಟು ಅಂತ ಬಿಟ್ಟು ಈ ಒಂದು ಪದ್ಯದಲ್ಲಿ ಹೇಳ್ತಾ ಹೋಗಿದ್ದಾರೆ ಇಲ್ಲಿಗೆ ಈ ಒಂದು ಪದ್ಯ ಮೂಡ್ನಾಕು ಚಿನ್ನಸ್ವಾಮಿ ಬರೆದಿರತಕ್ಕಂತಹ ಇಫ್ ಐ ವಾಸ್ ಎ ಟ್ರೀ ಮುಗಿದಿದೆ ಇಲ್ಲಿಗೆ ಈ ಒಂದು ತರಗತಿ ಮುಗಿಸುವ ಮತ್ತೆ ಮುಂದಿನ ತರಗತಿಯಲ್ಲಿ